ಒನ್ ಆಫ್ ಅವರ್ ಫೇವ್ರೇಟ್ ಶೋರೂಮ್ ಅಂತಾನೆ ಹೇಳ್ಬೋದು. ಫ್ರಮ್ 12 ಇಯರ್ಸ್ ನಾವು ಇಲ್ಲೇ ಬರ್ತಾ ಇರೋದು ಅಂಡ್ ವಿ ಆರ್ ಹ್ಯಾಪಿ ದೇ ಆರ್ ಸೆಲೆಬ್ರೇಟಿಂಗ್ ದ 12 ಇಯರ್ಸ್ ಆನಿವರ್ಸರಿ. ಹಾಯ್, ಐ ಆಮ್ ಗಾಯನಾ ಸ್ವಾಮಿ, ಹೋಮ್ ಮೇಕರ್. ತುಂಬ ವರ್ಷಗಳಿಂದ ಜಾಯಲುಕ್ಕಸ್ಗೆ ಬರ್ತೀವಿ. ಯಾವುದೇ ಜುವೆಲ್ಸ್ ಬೇಕು ಅಂದರೂ, ಯಾವುದೇ ಒಕೇಶನ್ ಇರ್ಬೋದು, ಫೆಸ್ಟಿವಲ್, ಮದುವೆ, ಯಾವುದಾದ್ರೂ ಇರ್ಬೋದು, ಹಬ್ಬಗಳು, ಎಲ್ಲಾದ್ರಲ್ಲೂ ನಾವು ಜಾಯಲುಕ್ಕಸ್ಇಂದನೇ ತಗೊಳ್ತಾ ಇದ್ದೀವಿ. ಜಾಯಲುಕ್ಕಸ್ ಅಂದರೆ ಒಂಥರ ಕಲೆಕ್ಷನ್ಸ್, ಎಲ್ಲ ರೀತಿಯಲ್ಲೂ ಕಲೆಕ್ಷನ್ಸ್ ಇಲ್ಲಿ. ಎಲ್ಲಾದ್ರಲ್ಲೂ ಡೈಮಂಡ್ಸ್ ಇರ್ಬೋದು, ನಕಾಸ್ ಇರ್ಬೋದು, ಅಥವಾ ಆಂಟಿಕ್ ಇರ್ಬೋದು, ಆರ್ ಸಣ್ಣ ಪುಟ್ಟ ಯಾವುದಾದ್ರೂ ಜುವೆಲ್ಸ್ ಇರ್ಬೋದು, ನಾವು ಇಲ್ಲೇ ಬರ್ತೀವಿ. ಇದೊಂದು ಒನ್ ಆಫ್ ಅವರ್ ಫೇವ್ರೇಟ್ ಶೋರೂಮ್ ಅಂತಾನೆ ಹೇಳ್ಬೋದು. ಫ್ರಮ್ 12 ಇಯರ್ಸ್ ನಾವು ಇಲ್ಲೇ ಬರ್ತಾ ಇರೋದು. ಇಲ್ಲಿ ನಾನು ತುಂಬ ವರ್ಷದಿಂದ ಬರೋದ್ರಿಂದ ಸ್ಟಾಫ್ಸ್ ಎಲ್ಲ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಎಲ್ಲರೂ ಹೆಸರುಯಿಂದ ಇದ್ದು ಎಲ್ಲ ಗೊತ್ತು. ಆಮೇಲೆ ಸ್ಟಾಫ್ಸ್ ಅವ್ರಿಗೂ ಅಷ್ಟೇ, ನನಗೇನು ಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ನಾನು ಬಂದಿದ ತಕ್ಷಣ ಏನು ಬೇಕು, ನನಗೇನು ಇಷ್ಟ, ಸೇಮ್ ಕಲೆಕ್ಷನ್ಸ್ ನನಗೆ ಅವ್ರಿಗೆ ತೋರಿಸ್ತಾರೆ. ಆಮೇಲೆ ಎಲ್ಲ ಫ್ರೆಂಡ್ಲಿ ಇರೋದ್ರಿಂದ ನನಗೆ ಇಲ್ಲೇನೂ ಪ್ರಾಬ್ಲಮ್ ಇಲ್ಲ. ಯಾವಾಗ ಬೇಕಾದ್ರೂ ನಾನು ಬಂದು ಶಾಪ್ ಮಾಡ್ಬೋದು, ಚೆನ್ನಾಗಿದೆ. ನಾನು ಯಾವಾಗ ಜುವೆಲ್ಸ್ ಹಾಕೊಂಡ್ರು ನನ್ನ ಫ್ರೆಂಡ್ಸ್, ರಿಲೇಟಿವ್ಸ್, ಎವ್ರಿ ಒನ್ ಎಲ್ಲರೂ ನನ್ನನ್ನು ಕೇಳ್ತಾರೆ ಎಲ್ಲಿ ತೊಗೊಂಡೆ ಅಂತ. ನಾನು ಹೇಳೋದು ಬಂದೆ ದಟ್ ಈಸ್ ಫ್ರಮ್ ಜಾಯಲುಕ್ಕಸ್ ಎಂಜಿ ರೋಡ್ ಅಂತ. ಅದ್ರ ಜೊತೆಗೆ ನನ್ನ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ನನ್ನ ಜೊತೆ ಬಂದು ಇಲ್ಲಿ ಶಾಪ್ ಮಾಡಿದ್ದಾರೆ. ನನಗೆ ಆಂಟಿಕ್ ಮತ್ತು ಟೆಂಪಲ್ ಕಲೆಕ್ಷನ್ಸ್ ತುಂಬ ಇಷ್ಟ. ಇಲ್ಲಿ ಕಲೆಕ್ಷನ್ಸ್ ಜಾಸ್ತಿ ಇದೆ. ಅದಕ್ಕಿಂತ ಡೈಮಂಡ್ಸ್ ಇದೆ, ಆಂಟಿಕ್ ಜುವೆಲ್ಲರೀಸ್ ಇದೆ, ಸ್ಮಾಲ್, ನನಗೆ ಒಂದು ರಿಂಗಿಂದ ಹಿಡ್ದು ಯಾವ್ದು ಬೇಕು ಅಂದರೂ ಇಲ್ಲಿ ಸಣ್ಣ ಪುಟ್ಟ ಎಲ್ಲನೂ ಸಿಗುತ್ತೆ, ಚೆನ್ನಾಗಿದೆ. ಇಲ್ಲಿ ಡೈಮಂಡ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ಆಮೇಲೆ ಅನ್ಕಟ್ ಡೈಮಂಡ್ಸ್ ತುಂಬ ಚೆನ್ನಾಗಿದೆ. ಇಟ್ಸ್ ಒನ್ ಆಫ್ ಮೈ ಫೇವ್ರೇಟ್ ಅನ್ಕಟ್ ಡೈಮಂಡ್ಸ್. ಆಮೇಲೆ ರೂಬಿ ಬೀಟ್ಸ್ ಇರ್ಬೋದು, ಎಮರಾಲ್ಡ್ ಇರ್ಬೋದು, ಎವ್ರಿಥಿಂಗ್ ಇಸ್ ವೆರಿ ಗುಡ್. 12 ಇಯರ್ಸ್ ಬಿಫೋರ್ ಜಾಯಲುಕ್ಕಸ್ ಬಂದಾಗ ನನ್ನ ಹತ್ರ ತುಂಬ ಜುವೆಲ್ರಿ ಇರಲಿಲ್ಲ. ಇದ್ರೂ ಸ್ವಲ್ಪ ಇದ್ರೂ ಅದ್ರಲ್ಲಿ ಆಂಟಿಕ್ ಆ ಥರದ್ದು ಯಾವುದೂ ಇರಲಿಲ್ಲ. ನಾನು ಜಾಯಲುಕ್ಕಸ್ ಬಂದಮೇಲೆ ನನ್ನ ಹತ್ರ ಆಂಟಿಕ್ ಜುವೆಲ್ಲರಿ, ಡಿಫ್ರೆಂಟ್ ಕಲೆಕ್ಷನ್ಸ್ ಬಂದಿದ್ದು ಎಲ್ಲನೂ ಇಲ್ಲಿ ಜಾಯಲುಕ್ಕಸ್ಇಂದನೇ ನಾನು ಪರ್ಚೇಸ್ ಮಾಡಿರೋದು. ಆದ್ರಿಂದ ನಾನು ಯಾವಾಗಲೂ ಜಾಯಲುಕ್ಕಸ್ಗೆ ಬರ್ತಾ ಇರ್ತೀನಿ. ನಂಗೆ ಜಾಯಲುಕ್ಕಸ್ ಅಂದರೆ ತುಂಬ ಇಷ್ಟ.